ತಥಾಸ್ತು ಪಾರ್ಥ. ಆಹಾ, ಎಂತಹ ಭಯಾನಕ ರೂಪವಿದು! ಮಾನವ ಚಕ್ಷುಗಳಿಂದ ನೋಡಲಾರೆನು ಪ್ರಭು. ಕೈಕಾಲುಗಳು ಕಂಪಿಸುತ್ತಿರುವು, ವಾಕ್ಸ್ಫೂರ್ತಿ ಇಲ್ಲ. ಏ ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ಧಾರಣ ಮಾಡು. ಏ ಗೋಪಿಕಾವಲ್ಲಭ, ನಿನ್ನ ಸೌಮ್ಯ ರೂಪವನ್ನು ಧಾರಣ ಮಾಡು. ಏ ಭಕ್ತ ಪರಾಧೀನ, ಭಕ್ತರ ಹೃದಯದಲ್ಲಿ ಆನಂದ ತರಂಗವನ್ನು ಎಬ್ಬಿಸುವ ನಿನ್ನ ಸುಗಾದ ಮಧುರ ಮಂದಹಾಸವನ್ನು ತೋರಿಸು. ಏ ಗೋಪಿಕಾವಲ್ಲಭ, ಲಲನ ಚಿತ್ರವಾದ ನಿನ್ನ ಗಂಭೀರ ಸುಹಾಸ ವದನವೆಲ್ಲಿ? ಪಾಗಿಮಾ ಪಾಗಿಮಾ ವಿಶ್ವೇಶ್ವರ, ಕಾಪಾಡುಲಿ ಎಲ್ಲ ಕರುಣಾಕರ. ಪಾಗಿಮಾ ಪಾಗಿಮಾ ವಿಶ್ವೇಶ್ವರ, ಪಾಗಿಮಾ ಪಾಗಿಮಾ ವಿಶ್ವೇಶ್ವರ, ಕಾಪಾಡುಲಿ ಎಲ್ಲ ಕರುಣಾಕರ. ಪಾಗಿಮಾ ಪಾಗಿಮಾ ವಿಶ್ವೇಶ್ವರ. ಸತ್ಯವ ರೂಪದಲ್ಲಿ ವೇದಗಳ ತಂದೆ, ಸತ್ಯವ ರೂಪದಲ್ಲಿ ವೇದಗಳ ತಂದೆ, ಭಾಗವನ ರೂಪದಲ್ಲಿ ವಂದಿಯನ್ನು ತಂದೆ. ಸತ್ಯವ ರೂಪದಲ್ಲಿ ವೇದಗಳ ತಂದೆ, ಕೂರ್ಮಾವತಾರದಲ್ಲಿ ಅಮೃತವ ತಂದೆ, ವರಗಾವತಾರದಲ್ಲಿ ಧರಣಿಯನ್ನು ಪೊರೆದೆ. ವರಗಾವತಾರದಲ್ಲಿ ಧರಣಿಯನ್ನು ಪೊರೆದೆ, ನರಸಿಂಹ ರೂಪದಲ್ಲಿ ಬಾಲಕನ ಕಾಯ್ದೆ. ನರಸಿಂಹ ರೂಪದಲ್ಲಿ ಬಾಲಕನ ಕಾಯ್ದೆ. ಪಾಗಿಮಾ ಪಾಗಿಮಾ ವಿಶ್ವೇಶ್ವರ, ಕಾಪಾಡುಲಿ ಎಲ್ಲ ಕರುಣಾಕರ. ಪಾಗಿಮಾ ಪಾಗಿಮಾ ವಿಶ್ವೇಶ್ವರ. ವಾಮನನ ರೂಪದಲ್ಲಿ ಬಲಿಯನ್ನು ತುಳಿದೆ, ಭಾಗವನ ರೂಪದಲ್ಲಿ ಕ್ಷತ್ರಿಯರ ಕಡಿದೆ. ವಾಮನನ ರೂಪದಲ್ಲಿ ಬಲಿಯನ್ನು ತುಳಿದೆ, ಭಾರ್ಗವನ ರೂಪದಲ್ಲಿ ಕ್ಷತ್ರಿಯರ ಕಡಿದೆ. ರಾಮಾವತಾರದಲ್ಲಿ ರಾವಣನ ಕೊಂದೆ. ರಾಮಾವತಾರದಲ್ಲಿ ರಾವಣನ ಕೊಂದೆ. ಶ್ರೀಕೃಷ್ಣ ರೂಪದಲ್ಲಿ ಗೀತೆಯನ್ನು ಬೋಧಿಸಿದೆ. ಶ್ರೀಕೃಷ್ಣ ರೂಪದಲ್ಲಿ ಗೀತೆಯನ್ನು ಬೋಧಿಸಿದೆ. ಪಾಗಿಮಾ ಪಾಗಿಮಾ ವಿಶ್ವೇಶ್ವರ, ಕಾಪಾಡುಲಿ ಎಲ್ಲ ಕರುಣಾಕರ. ಪಾಗಿಮಾ ಪಾಗಿ ವಿಶ್ವೇಶ್ವರ, ವಿಶ್ವೇಶ್ವರ, ವಿಶ್ವೇಶ್ವರ. ತಥಾಸ್ತು ಪಾರ್ಥ. ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಲ ಸ್ವರೂಪನ ನಾನು. ಕುರುಕ್ಷೇತ್ರದಲ್ಲಿ ಸಮ್ಮಿಳಿತವಾಗಿರುವ ಸಮಸ್ತ ಯೋಧರನ್ನು ಆಪೋಷಣೆ ಮಾಡಿ ನನ್ನ ಹೃದಯದಲ್ಲಿ ಧರಿಸಿಕೊಳ್ಳುವೆನು. ಅರ್ಜುನ, ನೀನು ನಿಮಿತ್ತ ಮಾತ್ರಕ್ಕೆ ಸಹಾಯಕನಾಗು. ಯುದ್ಧದಲ್ಲಿ ಜಯಗಳಿಸಿ ಕೀರ್ತಿಶಾಲಿಯಾಗುವೆ ಪಾರ್ಥ. ಅರ್ಜುನ, ಭಯವನ್ನು ಬಿಡು ಪಾರ್ಥ ಪ್ರಾಣಸಖ. ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಸಾಗರ ಮಧ್ಯದ ಗಂಭೀರ ಜಲರಾಶಿಯಲ್ಲಿ ನಿಶ್ಚಲವಾಗಿ ನಡೆಯುವ ನಾವೆಯಂತೆ ನಿನ್ನ ನೌಕೆಯು ಪಥಭ್ರಷ್ಟವಾಗದಂತೆ ನಿನ್ನ ಹೃದಯವು ಶಾಂತವಾಗಲಿ.
ಕುರುಕ್ಷೇತ್ರದ ರಕ್ತ ಪ್ರಳಯದಲ್ಲಿ ನಿನ್ನ ರಥವು ಪಥಭ್ರಷ್ಟವಾಗದಂತೆ ನೋಡಿಕೊಂಡು ಸುರಕ್ಷಿತವಾಗಿ ದಡವನ್ನು ಮುಟ್ಟಿಸಲು ನಾನು ಕರ್ಣಾಧಾರನಾಗಿ ನಿಂತಿರುವೆನು. ಅರ್ಜುನ, ತೆಗೆದುಕೋ ಧನುರ್ಬಾಣಗಳನ್ನು, ಮೊಳಗಿಸು ಜಯಬೇರಿಯನ್ನು. ವಿಜಯ ಜವದೊಳ್ ವೀಕ್ಷಿಸೈ ಮೇರೆ ನೋಡಲ್ಲಿ ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ, ಈ ಕುರುಕುಲ ಕಳಂಕ ಸ್ವರೂಪನವ. ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ, ಕುರುಕುಲ ಕುಶರು ಭೀಷ್ಮ ದ್ರೋಣರು ಕರ್ಣ ಸೈಂಧವ ಅಶ್ವತ್ಥಾಮರು. ಕುರುಪಿತ ಮಹರು ದ್ರೋಣ ಕರ್ಣರು ಶಲ್ಯ ಸೈಂಧವ ಅಶ್ವತ್ಥ. ಬೆದರದೆ ನೀನು ಕದನವ ಮಾಡೈ, ಬೆದರದೆ ನೀನು ಕದನವ ಮಾಡೈ. ಪಾಂಡವ ಕೀರ್ತಿಯ ಗಗನಕ್ಕೆ ಬೆಳೆಸೈ, ಪಾಂಡವ ಕೀರ್ತಿಯ ಗಗನಕ್ಕೆ ಬೆಳೆಸೈ. ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ, ಈ ಕುರುಕುಲ ಕಳಂಕ ಸ್ವರೂಪರವರು. ನೋಡಲ್ಲಿ ನೋಡಲ್ಲಿ ನೀ ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ. ಗುರುಗಳಾದಂಥ ಗಂಗಾಧರಪ್ಪನವರಿಗೆ ಒಂದು ಕಿರುಸ ಕಾಣಿಕೆ. ಹೃದಯ ಸಂತಾಪವು ಮೇರೆಯ ಮೀರಿತು, ಸಹಿಸನು ನಾನು ಹೃದಯದ ತಾಪವ. ಹೃದಯ ಸಂತಾಪವು ಮೇರೆಯ ಮೀರಿತು, ಸಹಿಸನು ನಾನು ಹೃದಯದ ತಾಪವ. ಶಾಂತಿಯ ಬಯಸುವ ಸಂತಸದಿಂದಲೇ, ಶಾಂತಿಯ ಬಯಸುವ ಸಂತಸದಿಂದಲೇ ಘೋರ ಸಮರವು ಪದಗಿರುವುದು. ಘೋರ ಸಮರವು ಪದಗಿರುವುದು. ಹೃದಯ ಸಂತಾಪವು ಮೇರೆಯ ಮೀರಿತು, ಸಹಿಸನು ನಾನು ಹೃದಯದ ತಾಪವ. ಪಾರು ಮಾಡೋ ಪರಮ ದಯಾಕರ, ಪಾರು ಮಾಡೋ ಪರಮ ದಯಾಕರ. ಪಾಪ ವಿನಾಶನ ಪರೆಯೋ ದೇವ, ಪಾಪ ವಿನಾಶನ ಪರೆಯೋ ದೇವ. ಹೃದಯ ಸಂತಾಪವು ಮೇರೆಯ ಮೀರಿತು, ಸಹಿಸನು ನಾನು ಹೃದಯದ ತಾಪವ. 10 ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮನು ಪರಾಜಿತನಾದನು. ಇನ್ನು ನಮ್ಮ ವಿಜಯ ಸೂರ್ಯನು ಉದಯನಾದಂತೆಯೇ ಎಂದು ಭಾವಿಸಿದ್ದೆ. ಆದರೆ ದ್ರೋಣನ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯೆಲ್ಲವೂ ಭಂಗವಾಯಿತು. ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ಸ್ವತಃ ದ್ರೋಣನೇ ಧನುರ್ಧಾರಿಯಾಗಿ ನಿಂತಿರುವನು. ಅವನನ್ನು ಜಯಿಸಿ ಮುಂದುಕ್ಕುವುದು ಯಾರಿಗೂ ಸಾಧ್ಯವಿಲ್ಲ. ನಿನ್ನೆಯ ದಿವಸ ನಾನು ಪ್ರಯತ್ನಿಸಿ ನಿರಾಶನಾಗಿ ಹಿಂದಿರುಗಿದೆನು ಅಗ್ರಜ. ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆನ್ನಾಗಿತ್ತು. ಅರ್ಜುನನು ವ್ಯೂಹ ಭೇದ ಪದ್ಧತಿಯನ್ನು ಕಲಿತಿದ್ದನು.
ಕೃಷ್ಣಾರ್ಜುನರು ಯುದ್ಧ ಭೂಮಿಯ ಮತ್ತೊಂದು ಪಾರ್ಶ್ವದಲ್ಲಿ ಸಂಚಕ್ತಕರೊಡನೆ ಕಾದಾಡುತ್ತಿರುವರು. ಅವರು ಬೇಗ ಹಿಂದಿರುಗುವ ಸಂಭವವಿಲ್ಲ. ಈಗಿದರ ಉಪಾಯವೇನು? ಜಾಗ್ರತೆಯಾಗಿ ನಾವೊಂದು ಉಪಾಯವನ್ನು ಚಿಂತಿಸಲೇಬೇಕು ಅಗ್ರಜ. ಇಲ್ಲವಾದರೆ ಪರಾಜಯವು ಖಂಡಿತ. ಎಂತ ಮಾತು ದೊಡ್ಡಪ್ಪ! ನಿನ್ನ ಕೈಯಲ್ಲಿ ಈ ಗದೆ ಇರುವಾಗ ನನ್ನ ಪೂಜ್ಯ ತಂದೆಯ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ಈಗ ನಮಗೊಂದಿರುವ ಆಪತ್ತಾದರೂ ಏನು? ಕುಮಾರ, ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮಗಿಲ್ಲ. ವ್ಯೂಹದಿಂದ ರಕ್ಷಿತರಾದ ಕೌರವ ಬಾಣ ಪರಂಪರೆಗಳಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು. ಇದಕ್ಕೋಸ್ಕರ ಇಷ್ಟೊಂದು ಚಿಂತೆ ಜ್ಯೇಷ್ಠ ಪಿತ. ಬಿಳೆ ಚಿಂತೆಯನ್ನು ತಡವು ಮಾಡ ನನಗೆ ಕೊಡುವೆ ಅಭಯ ದೊಡ್ಡಪ್ಪ. ಬಿಳೆ ಚಿಂತೆಯನ್ನು ತಡವು ಮಾಡ ನನಗೆ ಕೊಡುವೆ ಅಭಯ. ದ್ರೋಣನ ವ್ಯೂಹ ಬೇಗ ಕಡಿದು ವೈರಿಯ ಶಿರಗಾನ ದೊಡ್ಡಪ್ಪ. ದ್ರೋಣನ ವ್ಯೂಹ ಬೇಗ ಕಡಿದು ವೈರಿಯ ಶಿರಗಾನ ರಣದೊಳಗೆ ಕೆಣಕಿದರೆ ಕಳ್ಳುಗಳ ಬಗೆದಿರುವೆ ದೊಡ್ಡಪ್ಪ. ರಣದೊಳಗೆ ಕೆಣಕಿದರೆ ಕಳ್ಳುಗಳ ಬಗೆದಿರುವೆ. ಬಿಳೆ ಚಿಂತೆಯನ್ನು ತಡವು ಮಾಡ ನನಗೆ ಕೊಡಲಿ ಅಭಯ ದೊಡ್ಡಪ್ಪ. ತಂದೆ ಪಾರ್ಥನ ಲಯವೊಂದಿರಲಿ ಇಂದಿರೇಶನೇ ತಾನೇ ಬರಲಿ. ತಂದೆ ಪಾರ್ಥನ ದಯವೊಂದಿರಲಿ ಇಂದಿರೇಶನೇ ತಾನೇ ಬರಲಿ. ಕುಂದನ ರಾಜಾಳ್ ಯುದ್ಧವ ಕೈದೆ. ಬಿಳೆ ಚಿಂತೆಯನ್ನು ತಡವು ಮಾಡ ನನಗೆ ಕೊಡಲಿ ಅಭಯ. ಬಿಳೆ ಚಿಂತೆಯ ದೊಡ್ಡಪ್ಪ, ನಾ ಆ ವ್ಯೂಹವನ್ನು ಭೇದಿಸೋಣ. ಅದರ ಅನುಮತಿ ಕೇಳುವುದಕ್ಕಾಗಿಯೇ ನಾ ಇಲ್ಲಿಗೆ ಬಂದದ್ದು. ಬಾಪು ಅಭಿಮನ್ಯು, ಬಾಪು, ನೀನು ನಮ್ಮ ವಂಶದ ಗೌರವ ಸ್ವರೂಪನು. ಕುಮಾರ, ನಿನ್ನ ಉತ್ಸಾಹವನ್ನು ನಾನು ಅಭಿನಂದಿಸುವೆನು. ಆದರೆ ದ್ರೋಣನ ಚಕ್ರವ್ಯೂಹವನ್ನು ಭೇದಿಸು. ಆದರೆ ಈ ಕೆಲಸವು ನಿನ್ನಿಂದ ಆಗತಕ್ಕದ್ದಲ್ಲ ಮಗು. ಹಾಗೂ ನಾವೆಲ್ಲರೂ ಜೀವಿಸಿದ್ದು ಈ ದುಸಾಧ್ಯವಾದ ಕೆಲಸಕ್ಕೆ ನಿನ್ನನ್ನು ಕಳುಹಿಸುವುದು ಲೋಕಾಭಿಮತವೆನಿಸದು. ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳುತ್ತಿರುವ ನಿಮ್ಮ ಕಣ್ಮುಂದರ ಈ ಪಾರ್ಥನಂದ ದೇಹವು ಚಿಕ್ಕದಾಗಿರಬಹುದು. ಆದರೆ ಅದರೊಳಗಿನ ಜೀವ ಜ್ಯೋತಿಯು ಚಿಕ್ಕದಲ್ಲ. ಅದು ತನ್ನ ಮಹತ್ ಪ್ರಕಾಶದಿಂದ ಕುರುಕ್ಷೇತ್ರವನ್ನು ಬೆಳಗಲು ಅವಕಾಶ ಮಾಡಿತು. ನನ್ನನ್ನು ಮಗನಾಗಿ ಪಡೆದ ಧನಂಜಯನು ಅಭಿಮಾನದಿಂದ ತಲೆದೂಗಲಿ. ವೀರ ಪೃಸುವಾದ ಸುಭದ್ರೆಯು ಆನಂದಾಶ್ವಗಳನ್ನು ಸುರಿಸಲಿ. ಯೋಗ್ಯ ಅವಸರವು ದೊರೆತಾಗ ಧೈರ್ಯದಿಂದ ಮುಂದೂಗುವುದು ಕ್ಷಾತ್ರದ ನಿಯಮ. ಶತ್ರು ಸಂಹಾರಕ್ಕಾಗಿ ಹಿಡಿದ ಈ ಖಡ್ಗದಿಂದ ಅಡಿಗೆ ಮನೆಯಲ್ಲಿ ಕಾಯಿ ಪಲ್ಯಗಳನ್ನು ಕತ್ತರಿಸುತ್ತಾ ಕೂರುವುದಕ್ಕಲ್ಲ. ನಾನು ನನ್ನ ತಾಯಿಯ ಗರ್ಭದಲ್ಲಿದ್ದಾಗಲೇ ಆ ವ್ಯೂಹವನ್ನು ಬೆರೆಸುವ ಉಪಾಯವನ್ನು ಕಲಿತಿರುನು. ಅದನ್ನು ವ್ಯಕ್ತ ಮಾಡಬೇಡ ತಂದೆ, ನನಗನುಮತಿಯನ್ನು ಕೊಡು. ಆಗ ತಿಳಿಯುವುದು ಪಾರ್ಥನ ಮಗನು ಪಾರ್ಥನಂದೇ ಪರಾಕ್ರಮಶಾಲಿ ಎಂಬುದನ್ನು. ಅಗ್ರಜ, ಅಭಿಮನ್ಯುವಿನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಈ ವೀರ ಬಾಲಕನ ಉತ್ಸಾಹಾಜ್ಞೆಯ ಮೇಲೆ ಜಲಸೇಚನವಾಗದಿರಲಿ. ನಾನು ಸೈನ್ಯವೆಲ್ಲವನ್ನು ತೆಗೆದುಕೊಂಡು ಅಭಿಮನ್ಯುವಿಗೆ ಸಹಾಯಕನಾಗಿ ನಿಲ್ಲುವೆನು. ಅಭಿಮನ್ಯುವು ವ್ಯೂಹವನ್ನು ಭೇದಿಸಿದೊಡನೆ ನಾವೆಲ್ಲರೂ ಒಳನುಗ್ಗಿ ಭಿನ್ನವಾಗಿ ಮಾಡಿಬಿಡುವೆವು. ಅನಿರೀಕ್ಷಿತವಾಗಿ ಒದಗಿ ಬಂದ ಈ ಉಪಾಯವನ್ನು ಬಿಡುವುದು ಉಚಿತವಲ್ಲ ಅಗ್ರಜ, ಉಚಿತವಲ್ಲ. ಭೀಮ, ನಿನ್ನ ಇಷ್ಟದಂತಾಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿಡುವೆನು. ಯುದ್ಧ ರಂಗದಲ್ಲಿ ನೀನಿವನನ್ನು ಒಂದು ಕ್ಷಣವೂ ಬಿಟ್ಟಿರಲಾಗದು. ಏಕೆಂದರೆ ಧನಂಜಯನ ಪ್ರಾಣ ಪದಕವು ಅಚ್ಚಳಿಯದೆ ಪುನಃ ಅವನನ್ನೇ ಸೇರಲಿ. ಕುಮಾರ, ಅಭಿಮನ್ಯು, ಹೋಗು, ಜಯಶಾಲಿಯಾಗಿ ಹಿಂದಿರುಗು. ದ್ರೋಣನ ಚಕ್ರವ್ಯೂಹವು ನಿನ್ನ ಪಾಲಿಗೆ ಪುಷ್ಪವ್ಯೂಹವಾಗಲಿ. ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರ ಕವಚದಂತೆ ರಕ್ಷಿಸಿಕೊಂಡಿರುವಾಗ ನನಗಿನ್ನು ಭಯವೆಲ್ಲಿರುವುದು? ಕುಮಾರ, ಹೋಗಿ ಬಾ. ದೊಡ್ಡಪ್ಪ, ಕುಮಾರ, ಸೇಡಿಗೆ ಸೇಡು, ಮುಯ್ಯಿಗೆ ಮುಯ್ಯಿ, ರಕ್ತಕ್ಕೆ ರಕ್ತ.
ವೀರ ವೀರಧನಂಜಯ ನನ್ನ ತಂದೆಯೋ ಭಯವೇ ನೆಂಬದ ನಾರಿಯೇ ವೀರಧನಂಜಯ ನನ್ನ ತಂದೆಯೋ ಭಯವೇ ನೆಂಬದ ನಾನರಿಯೇ ದ್ರೋಣನ ಚಕ್ರವ ವ್ಯೂಹ ಭೇದಿಸಿ ವೀರ ಗಣೆಯದ ನಾನರವೇ ದ್ರೋಣನ ಚಕ್ರವ ವ್ಯೂಹ ಭೇದಿಸಿ ವೀರ ಗಣೆಯದ
ನಾನು ನನ್ನ ಅರ್ಧ್ಯಾದಿ ದೇವರ ದರ್ಶನಕ್ಕಾಗಿ ಈ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೇನೆ. ಈ ದಿನ ಅದು ಲಭಿಸಿತು ಸ್ವಾಮಿ. ಪ್ರಾಣೇಶ್ವರ, ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೆ ಯಾ ಹರುಷದಿ ಸರಸವನಾಡುತ್ತ ನಾವು ಬಾರೆ ಪ್ರೇಯಸಿ
ಕನಸಿಲ್ ನನಸಾಯಿತೀಗ ನನ್ನ ಬಾಳಲ್ ಬೆಳಕಾಯಿತೀಗ ನನ್ನ ಕನಸಿಲ್ ನನಸಾಯಿತೀಗ ನನ್ನ ಬಾಳಲ್ ಬೆಳಕಾಯಿತೀಗ ರೋಮಾಂಚನಾದ ಈ ಸವಿಯ ಮೋದ. ಪ್ರಿಯತಮ, ರೇಣೇಶ್ವರಿ, ಪ್ರೇಯಸಿ, ಪ್ರಾಣೇಶ್ವರ, ನಿನ್ನ ದೇವರ ದರ್ಶನವನ್ನು ಹೊಂದಿದೆ. ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿದೆ? ನನ್ನ ಸರ್ವಸ್ವೇ ನಿಮ್ಮದಾಗಿರುವಾಗ ಇನ್ನು ನನ್ನದಾಗಿ ನುಡಿದಿದೆ ಪ್ರಿಯ. ಪ್ರೇಯಸಿ, ನಿನ್ನ ಹೃದಯದ ಪ್ರೇಮ ಆ, ಅದು ಮೊದಲಿನಿಂದಲೂ ನಿಮ್ಮದೇ ಆಗಿರುವಾಗ ಪುನಃ ಕೊಡುವ ಅಗತ್ಯವಿದೆ ಸ್ವಾಮಿ. ಪ್ರೇಯಸಿ, ಎಂತಹ ಸೌಂದರ್ಯ, ನುಡಿಯಂತ ಚಾತುರ್ಯ, ನಡೆಯಂತ ಗಾಂಭೀರ್ಯ. ಎಂತಹ ಸೌಂದರ್ಯ, ನುಡಿಯಂತ ಚಾತುರ್ಯ, ನಡೆಯಂತ ಗಾಂಭೀರ್ಯ. ಎಂತಹ ಸೌಂದರ್ಯ.
ಹೌದು. ಸ್ವಾಮಿ ಮಾತನಾಡಿ ಸ್ವಾಮಿ. ನಾನು ಅದನ್ನು ಬಲ್ಲೆ. ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸ ಹೊಸದಾಗಿ ಪಡೆಯಬೇಕೆಂಬ ನನ್ನ ಆಸೆ ಉತ್ತರ. ಆ, ಪ್ರಾಣೇಶ್ವರಿ, ಪ್ರಾಣೇಶ್ವರಿ ಅಲ್ಲಿ ನೋಡು, ಎಲ್ಲಿ ಸ್ವಾಮಿ? ಅಲ್ಲಿ ನೋಡು ಉತ್ತರ. ಆಹಾ, ಆ ವಸಂತ ಬಳ್ಳಿಯು ಹೊಸ ಹೊಸದಾದ ಹೂಗಳಿಂದ ಪ್ರಕೃತಿಯನ್ನು ನೆಲೆಸುವುದು. ಹೌದಲ್ವೇ ಸರ್ವ ಸ್ವಾಮಿ? ಸಾಕ್ಷಿಯಾದ ಸೂರ್ಯದೇವ ಆಹಾ. ಹೊಸ ಹೊಸದಾದ ಕಾಂತಿಯಿಂದ ಜಗತ್ತನ್ನೇ ಬೆಳಗುವುದು. ಈ ದಿನದ ಆನಂದವು ನಾಳಿನ ದುಃಖದ ಬೀಜ, ಆಹಾ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಆಹಾ. ಪ್ರೇಮದ ವಿಚಾರವೂ ಹಾಗೆ. ಅದು ಹೇಗೆ ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ಪುನಃ ವಿರಹ, ಆಹಾ. ವಿರಹ ಮತ್ತು ಸಮ್ಮಿಲನ ಉಭಯ ಭಾವಗಳೇ ಆಕರ್ಷಣೆ ವಿಕರ್ಷಣೆಗಳೇ ಪ್ರೇಮ ಸಜೀವಿ. ಪ್ರಾಣೇಶ್ವರಿ, ಪ್ರಾಣೇಶ್ವರ ನಿನ್ನೆ ಈ ದಿನ ನಾವು ವಿಯೋಗ ತೀವ್ರ ಕೋಶದಿಂದ ದಗ್ಧರಾಗಿದ್ದೆವು. ಪುನಃ ಸಮ್ಮಿಳಿತ ಆಗುತ್ತೆ. ಈ ಉಭಯ ಭಾವಗಳೇ, ಈ ಆನಂದದ ಉಭಯ ಭಾವಗಳಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಪುನಃ ಕೈಗೊಳ್ಳಬೇಕೆಂಬ ನನ್ನ ಆಸೆ ಉತ್ತರ. ದೇವರೇ ಪೂಜೆಯನ್ನು ಬಯಸಿದಾಗ ಭಕ್ತಳಾದವಳು ನಾನು ನಿರಾಕರಿಸುವೆ ಸ್ವಾಮಿ. ಪ್ರೇಮದ ವಿಚಾರದಲ್ಲಿ ನೀವು ಪಂಡಿತರಲ್ಲವೇ? ಪ್ರಾಣೇಶ್ವರ ಬನ್ನಿ, ಈ ಪೀಠದಲ್ಲಿ ಕುಳಿತು ನನ್ನ ಪ್ರೇಮಾರಾಧನೆಯನ್ನು ಸ್ವೀಕರಿಸಿ. ಪ್ರಾಣೇಶ್ವರಿ, ಪ್ರಾಣಕಾಂತ ಪ್ರಾಣೇಶ್ವರಿ, ಅಲ್ಲಿ ನೋಡಿ ಸ್ವಾಮಿ, ನೀವು ತೋರಿಸಿದ ಸೂರ್ಯನಿರುವನಲ್ಲವೇ? ಆ ಮೋಡ
ಆಯಾಸ ನಿನ್ನ ದೇವರು ಪ್ರಸನ್ನನಾಗಿ ಹಾ. ತನ್ನ ಪಾರ್ಶ್ವದಲ್ಲಿ ಸ್ಥಾನ ಕೊಟ್ಟಿದ್ದು. ಎಲ್ಲಿ ಸ್ವಾಮಿ? ಬಾ ಕುಳಿತುಕೋ. ಹಾ. ಪ್ರಿಯತಮ, ಪ್ರಾಣೇಶ್ವರ, ಸುಖ ಸವಿ ಪ್ರೇಮ ಬನದ ಆಹಾ. ಕೋಗಿಲೆ ಮುಖ ನಸುನಾಚಿನಲಿವ ಚಂಚಲೆ ಸಗನ ನಿನ್ನ ತೋಳಿಂದ ಬಳಸಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಮುಖ ನಸುನಾಚಿನಲಿವ ಸಗನ ನಿನ್ನ ತೋಳಿಂದ ಬಳಸಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೆ. ನಿನ್ನ ಈ ರೂಪಕ್ಕೆ ಮನವುಟ ಸೋತಿದೆ, ಒಳ್ಳೆವ ಕಣ್ಣೋಟಕ್ಕೆ ತನುವುಟ ಹಿಗ್ಗಿದೆ. ನಿನ್ನ ಈ ರೂಪಕ್ಕೆ ಮನವುಟ ಸೋತಿದೆ, ಒಳ್ಳೆವ ಕಣ್ಣೋಟಕ್ಕೆ ತನುವುಟ ಹಿಗ್ಗಿದೆ. ಹೂವು ಮುಡಿದ ತೂಗಿ ಜಡೆಯೋ, ಹೂವು ಮುಡಿದ ತೂಗಿ ಜಡೆಯೋ ಬಾಚಿ ಬಳಸುತ್ತಿದೆ. ಗಣೇಶ್ವರಿ, ನಿಜವನ್ನುಡಿಯಲಿ ನನ್ನಾಣಿನಲ್ಲೇ ಪ್ರೀತಿಯ ರಂಗು ಚೆಲ್ಲಿದೆ. ನಿಜವನ್ನುಡಿಯಲಿ ನನ್ನಾಣಿನಲ್ಲೇ ಪ್ರೀತಿಯ ರಂಗು ಚೆಲ್ಲಿದೆ. ಹೂವು ಮುಡಿದೋ ತೂಗಿ ಜಡೆಯೋ, ಹೂವು ಮುಡಿದೋ ತೂಗಿ ಜಡೆಯೋ ಬಾಚಿ ಬಳಸುತ್ತಿದೆ. ನಾತಾಳೆ ವಿರಹ ಬಾಸನೆಯಕ್ಕೆ ಪ್ರಿಯ, ನಾತಾಳೆ ವಿರಹ ಬಾಸನೆಯಕ್ಕೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಮುಖ ನಸುನಾಚಿನಲಿವ ಚಂಚಲೆ ಸಕನ ನಿನ್ನ ತೋಳಿಂದ ಬಳಸಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೆ. ಪ್ರಾಣೇಶ್ವರಿ, ಈ ದಿನ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ನಿನ್ನ ಪ್ರೇಮ ಆರೋಗಣೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ. ಏನು ಪ್ರಾಣೇಶ್ವರ, ಮಾಡಿ? ಈ 4 ದಿನಗಳಿಂದಲೂ ಯುದ್ಧದಲ್ಲೇ ನಿರತರಾಗಿದ್ದೇನೆ. ಈ ದಿನವಾದರೂ ನನ್ನೊಡನೆ ಕಾಲವನ್ನು ಕಳೆಯಬಾರದೆ? ಆ ದ್ರೋಣನ ಚಕ್ರವ್ಯೂಹವನ್ನು ಭೇದಿಸಲು ಯುಧಿಷ್ಠ ರಾಜೇಂದ್ರ ಅನುಮತಿ
ಪಡೆದು ಹೊರಟಿರೋನು. ಆಹಾ. ಪ್ರೇಯಸಿ, ನನ್ನನ್ನು ತಡೆಯಬೇಡ, ನಗುಮುಖದೊಂದಿಗೆ ಕಳುಹಿಸಿಕೊಡು. ಪ್ರಾಣೇಶ್ವರ, ಯುದ್ಧಕ್ಕಾಗಿಯೇ ಹೊಸ ಬಿಲ್ಲನ್ನು ತಂದಂತಿದೆ. ಇದರೊಂದೇ ಒಂದು ಸಾರಿ ಎದೆ ಇರಿಸಲು ಸ್ವಾಮಿ. ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದೆ. ಆಹಾ, ಯೋಗ್ಯವಾದ ಕಾರ್ಯ ಇದೆಲ್ಲ ಅನಂಗ ರಾಜ್ಯಲಕ್ಷ್ಮಿ. ನಿನ್ನ ಸಖಿಯರು ಆಯ್ದು ತಂದಂತ ಹೂಗಳನ್ನು ಎದೆಯರಿಸಿ ಆಹಾ, ಮನ್ಮನ ಶಾಯಿನಿ, ಅಬ್ಬಬ್ಬಾ. ನಿನ್ನ ಹೃದಯ ಮಧ್ಯದಲ್ಲಿ ನನಗಾಶ್ರಯ ಕೊಡು. ಸಮಯವಲ್ಲ ಉತ್ತರ. ಘೋರ ಯುದ್ಧವು ಒದಗಿರು. ಈಗಲೂ ನೀನು ನಗುತ್ತಿರು. ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂಬುದನ್ನು ತೋರುವುದು. ಯುದ್ಧವನ್ನು ನಿರ್ಮಿಸಿದ ಹೃದಯ ಹೀನನಾದ ವಿಧಿಯೇ ಬೇರೆ, ಹಾಸ್ಯಪ್ರಿಯೆಯಾದ ಗಾನಮಹಿಯಾದ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದಾದನೇ ಬೇರೆ. ಇವೆರಡು ವಿಭಿನ್ನ ಪರಸ್ಪರ ಸಂಬಂಧವಿಲ್ಲದ ಪ್ರಪಂಚಗಳು. ಹಾಗಲ್ಲ ಪ್ರಿಯ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆ ನಿರ್ಮಿಸಿರಲು. ಇದುವರೆಗೂ ಹಾಸ್ಯಮಿಯಾದ ಗಾನಶೀಲಿಯಾದ ಒಬ್ಬ ಉತ್ತರೆ ನೋಡಿದೆ. ಈಗ
ವೀರಸತಿಯಾದ ವೀರಾಂಗನೆಯಾದ ಮತ್ತೊಬ್ಬ ಉತ್ತರ ನೋಡುವೆ ಪ್ರಿಯ ಪ್ರಾಣೇಶ್ವರಿ. ಪ್ರಾಣೇಶ್ವರ. ಬಾಯನ್ನ ಪ್ರೇಮ ರಾಣಿ ಮನಸೆಳೆವ ಕಲಾವಾಣಿ ಬಾಯನ್ನ ಪ್ರೇಮ ರಾಣಿ. ಸಂತೋಷಿತರಾಗಿ ನನ್ನನ್ನು ತೆಗೆಸಿಕೊಳ್ಳುತ್ತಾರೆ. ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ? ದುಃಖಿಸುವುದಿಲ್ಲ ಸ್ವಾಮಿ. ಮನಸ್ಸಿನ ದುಃಖವನ್ನು ಮುಚ್ಚಿಟ್ಟುಕೊಂಡು ಸ್ವರ್ಣದ ಪುತ್ತಳೆಯಲ್ಲಿ ಶರೀಶದ ಮರ್ದನ, ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾದರಿ. ಈ ಸಂಸಾರದ ದುಃಖ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯ ಉತ್ತರ ಧನ್ಯ. ಆರ್ಯಾವರ್ತದಲ್ಲಿ ನೀನು ನಾರೀ ರತ್ನಳು, ನೀವು ಕ್ಷತ್ರಿಯ ರತ್ನ. ಯುದ್ಧವು ನಿಮ್ಮ ಕೀರ್ತಿ ಸಂಪತ್ತು ಗೌರವನವೇ ಸ್ವಾಮಿ. ಗಾನ ಉತ್ತರ ಪ್ರಾಣೇಶ್ವರ. ಗಾನ ಕೋಗಿಲೆ ಹೃದಯ ರಾಣಿಯೇ ನಿನಗೆ ಏನ ನೀಡಲೇ, ಗಾನ ಸಾಮ್ರಾಜ್ಯದ ರಾಣಿಯು ನೀನೆ, ಗಾನ ಸೌಂದರ್ಯದ
ಪ್ರಾಣೇಶ್ವರಿ, ಪ್ರಾಣೇಶ್ವರ, ಈ ಪ್ರೇಮದ ಸಂಭ್ರಮಕ್ಕೆ ಈ ಸಂಜೆ ಸೋಪಾನ. ಗಾನ ಕೋಗಿಲೆ ನಿನಗೆ ಏನ ಹೇಳಲೆ, ಹೃದಯ ರಾಣಿಯೇ ನಿನಗೆ ಏನ ನೀಡಲೆ. ಪ್ರಿಯತಮ, ಪ್ರಾಣೇಶ್ವರ, ಪ್ರಾಣೇಶ್ವರ, ಪ್ರಾಣಕಾಂತ, ಹಾಗಾದರೆ ನಿನಗಾವ ಗೌರವವಿಲ್ಲವಿತ್ತರ? ಈ ದಿನ ಎಷ್ಟೊಂದು ಜನ ವೀರ ಮಾತೆಯರು, ವೀರ ಪತ್ನಿಯರನ್ನು ಹೃದಯ ಆವೇಗವನ್ನು ಕಣ್ಣೀರನ್ನು ಭೂಮಿಗೆ ಸಾಹಸ ಮುಖಿಯರಾಗಿ ಹೋರಾಡುತ್ತಿರು. ಅವರಿಗಾವ ಗೌರವವಿಲ್ಲವೇ ಉತ್ತರ? ಇರುವುದು ಸ್ವಾಮಿ. ನಾನು ಕೇಳುತ್ತಿರುವುದೇನು ಈಶ್ವರ? ಸ್ವರ್ಣದ ಪುತ್ಥಳಿಯಲ್ಲಿ ಶರೀಷದ ಮರ್ದವ, ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ, ಇಹ ಸಂಸಾರದ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯ ಉತ್ತರ ಧನ್ಯ. ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ? ದುಃಖಿಸುವುದಿಲ್ಲ ಸ್ವಾಮಿ. ನಾಟ್ಯ ಮಯೂರಿ
ಮಯೂರಿ ಸ್ವರ್ಗದ ಸರಿ ನೀನು ಆಲಿಂಗನ ನೀಲಿ ಬಾಗಿಲ ಚಂದಿರ ತೆರೆಗೆ ಇಳಿದು ಪ್ರಾಣೇಶ್ವರಿ ನೀಲಿ ಬಾಗಿಲ ಚಂದಿರ ತೆರೆಗೆ ಇಳಿದು ನೀಲಿ ಬಾಗಿಲ ಚಂದಿರ ತೆರೆಗೆ ಇಳಿದು ನಾಟ್ಯ ಮಯೂರಿ ಸ್ವರ್ಗದ ಸರಿ ನಾಟ್ಯ ಮಯೂರಿ ಸ್ವರ್ಗದ ಸರಿ ನೀನು ಆಲಿಂಗನ ನೀಲಿ ಬಾಗಿಲ ಚಂದಿರ ತೆರೆಗೆ ಇಳಿದು ಪ್ರಾಣೇಶ್ವರಿ, ಹಾಗಾದರೆ ಈ ಗುರುಜದ ಮಹಾಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣ ತ್ಯಾಗ ಮಾಡಿದರೆ ನನಗೋಸ್ಕರ ದುಃಖಿಸುವುದಿಲ್ಲ ಎಂದು ಹೇಳಿ ಪ್ರೇಯಸಿ. ದುಃಖಿಸುವುದಿಲ್ಲ ಸ್ವಾಮಿ. ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ಒಂದು ತೊಟ್ಟು ಕಮ್ಮನಿ ಭೂಮಿಗೆ ಬಿದ್ದರು ನನ್ನ ಕೈಯಾರ ನನ್ನ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಲ್ಲಿ ಅರ್ಪಿಸುವೆನು ಸ್ವಾಮಿ. ಪ್ರಾಣೇಶ್ವರಿ, ಪ್ರಾಣೇಶ್ವರ, ವಸಂತನಾಗಮಕ್ಕೆ ಕೋಗಿಲೆ ಗಾಯನವೋ ಕೋಗಿಲೆ ಗಾಯನಕ್ಕೆ ವಸಂತನಾಗಮನ ವಸಂತನಾಗಮಕ್ಕೆ ಕೋಗಿಲೆ ಗಾಯನವೋ ಕೋಗಿಲೆ ಗಾಯನಕ್ಕೆ ವಸಂತನಾಗಮನ ನಾನೇ ವಸಂತ ನೀನೆ ಕೋಗಿಲೆ ನಾನೇ ವಸಂತ ನೀನೆ ಕೋಗಿಲೆ ಆ ಲಾ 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 ಲಾ.
ಪ್ರೇಯಸಿ, ಇನ್ನು ನನಗೆ ಆಜ್ಞೆಯನ್ನು ಕೊಡು. ನೀನು ಹಾಕಿದ ಈ ಪ್ರೇಮದ ವಿಜಯಮಾಲೆಯಿಂದ ಭೂಷಿತನಾಗಿ ರಣಾಂಗಣದಲ್ಲಿ ಬೆಳಗುವನು. ನನಗಿನ್ನೂ ಅಪಜಯವಿಲ್ಲ. ಪ್ರಾಣೇಶ್ವರಿ, ನಡೆ, ತಾಯಿ ಆಶೀರ್ವಾದವನ್ನು ಪಡೆದು ನಾನು ರಣಾಂಗಕ್ಕೆ ಹೊರಡುವೆ. ಲಿಂಗ ನಿಜ ರೂಪನು ತಿಳಿಸುವೆವೋ ಸತತ. ಜಯ ಆತ್ಮಲಿಂಗ ನಿಜ ರೂಪನು ತಿಳಿಸುವೆವೋ ಸತತ. ತಾತನೇನ ಜಗದೇವಿ ಖ್ಯಾತ, ತಾತನೇನ ಜಗದೇವಿ ಖ್ಯಾತ. ಪ್ರೇತ ತೋರು ಜಯ ಮಂಗಳ ಶುಭ ಮಂಗಳ ನಿತ್ಯ ಮಂಗಳ. ಜಯ ಆತ್ಮಲಿಂಗ ನಿಜ ರೂಪನು ತಿಳಿಸುವೆವೋ ಸತ.